ಕಾಂಕ್ರೀಟ್ ಮೇಲೆ ಹಾಕ್ಬಿಡ್ತಾರೆ. ಅದು ಹಾಕಿದ್ರೆ ಅಲ್ಲಿ ಡಸ್ಟ್ ನಿಂತ್ಬಿಟ್ಟು ಮೂವ್ ಆಗಲ್ಲ. ಹೌದು. ಈ ಪೋರ್ಷನ್ ಅಲ್ಲಿ ಆ ರೈಲಿಂಗ್ ಅನ್ನು ಹಾಕಿಬಿಟ್ರೆ ಚೆನ್ನಾಗಿ ಮೂವ್ ಆಗುತ್ತೆ, ಈಸಿಯಾಗಿ ಮೂವ್ ಆಗುತ್ತೆ. ಅಂಡ್ ಇದು ವಿಂಡೋ ಕಮ್ ಡೋರ್ ಸರ್. ಇದು ವಿಂಡೋ ಕಮ್ ಡೋರ್ ಇದು. ಇಡೀ ವಿಂಡೋ ಓಪನ್ ಆಗಿಬಿಡುತ್ತೆ. ಇಡೀ ವಿಂಡೋನೇ ಓಪನ್ ಆಗುತ್ತೆ. ಈವನ್ ಶಟರ್ ಕೂಡ ಓಪನ್ ಆಗುತ್ತೆ ಬೇಕಂದ್ರೆ. 15 ಫೀಟಿನ ಕ್ಯಾಂಟಿ ಬೀಮ್ ಕೊಟ್ಟಿದ್ದೀವಿ ಇಲ್ಲಿ ನಾವು. ಹೌದು, ನಿಮ್ಮ ಮನೆಯಲ್ಲಿ ಒಂದು ಇದೇ ತರ ಕೊಟ್ಟಿದ್ದೀವಿ. ಅದಕ್ಕಿಂತ ಜಾಸ್ತಿ ಇದೆ ಇದು. ಇಲ್ಲಿ ಪಿಲ್ಲರ್ ಬೇಕಾಗಿತ್ತು, ಸೊ ಅದನ್ನು ಕಟ್ ಮಾಡಿ ಒಂದು ಕ್ಯಾಂಟಿ ಬೀಮ್ ಕೊಟ್ಟಿದ್ದೀವಿ. ಕಂಪ್ಲೀಟ್ ಆಗಿ ವುಡ್ಸಿ ಯೂಸ್ ಮಾಡಿದ್ದೀರಾ ಸರ್. ಈ ಜಾಗಕ್ಕೆ ಇದು ತುಂಬಾನೇ ಚೆನ್ನಾಗಿರೋ ಬೆಟರ್ ಅಂತೀರಾ? ಯಾಕಂದ್ರೆ ನೀರು ಇಲ್ಲಿಂದ ಅದಕ್ಕೆ ಮಳೆ ನೀರು ಬೀಳುತ್ತೆ, ಸೊ ಹಾಗಾಗಿ ಇದು ಬೆಟರ್. ಇದೇನು ಆಗೋದಿಲ್ಲ, ಏನಾಗಲ್ಲ. ಹೌದು. ಓಕೆ. ಇಲ್ಲಿ ಸಂಜೆ ಹೊತ್ತಲ್ಲಿ ಟೀ ಕುಡಿತಾ ಕೂತ್ಕೊಳ್ಬಹುದು. ಚೆನ್ನಾಗಿ ಮಾಡಿದ್ದೀರಾ ಕೂಡ, ಕುತ್ಕೊಳ್ಳೋ ತರನೇ ಮಾಡಿ ಬೆಂಡ್ ಮಾಡಿಬಿಟ್ಟಿದ್ದೀರಾ ಕೆಳಗಡೆ. ಚೆನ್ನಾಗಿ ಮಾಡಿದ್ದೀರಾ ಸರ್. ನೀವು ಸರ್ಫೇಸ್ ನೋಡಿ, ಓವಲ್ ಶೇಪ್ ಇದೆ ಸರ್ಫೇಸ್. ಕರೆಕ್ಟ್. ಇದು ಈ ಕಡೆ ಇವಾಗ ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದಾರೆ ಅಷ್ಟೇ. ಯಾವತ್ತೂ ಕೂಡ ಫ್ಲಾಟ್ ಸರ್ಫೇಸ್ ಇನ್ನಿನ್ನು ಹಾಕಬೇಡಿ ಯಾರು ಕೂಡ. ಎಲ್ಲ ಬಂದ್ಬಿಟ್ಟು ವಾರ್ಡ್ರೋಬ್ ಇದೆ. ಸೊ ಇಲ್ಲಿ ಕಾಟ್ ಬರಬೇಕು, ಇಲ್ಲಿ ಕಿಚನ್ ಬರಬೇಕು, ಇಲ್ಲಿ ದೇವ್ರ ಮನೆ ಬರಬೇಕು, ಇಲ್ಲಿ ಸೋಫಾ ಬರಬೇಕು. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡಕವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಕನ್ಸ್ಟ್ರಕ್ಷನ್ ಇನ್ಫಾರ್ಮೇಷನ್ ಜೊತೆ. ಇವತ್ತಿನ ಮನೆಯನ್ನು ತೋರಿಸೋದಕ್ಕೆ ನಾನಿದ್ದೀನಿ ಪುತ್ತೂರಲ್ಲಿ, ಮಂಗಳೂರಿನ ಹತ್ತಿರದಲ್ಲಿರುವಂತಹ ಪುತ್ತೂರಲ್ಲಿ. ಆ್ಯಂಡ್ ಇದನ್ನು ಪ್ರೆಸೆಂಟ್ ಮಾಡ್ತಾ ಇರೋವಂಥವ್ರು ಈಶಾನ್ಯ ಬಿಲ್ಡರ್ಸ್. ಮುಂಚೆನೂ ಕೂಡ ಇವ್ರದ್ದೊಂದು ತೊಟ್ಟಿ ಮನೆ ಮಾಡಿದ್ದೆ, ತುಂಬ ಫೇಮಸ್ ಆಗಿತ್ತು ಅಂತ ಹೇಳ್ಬೋದು. ಅದೇ ಓನರ್ ಆಗಿರುವಂತಹ ಶಂಕರ್ ಭಟ್ ಸರ್ ನಮ್ಮ ಜೊತೆ ಇದ್ದಾರೆ. ಕರೆಯೋಣ ಸರ್ನ ಹೆಚ್ಚಿನ ವಿಚಾರ ತಿಳ್ಕೊಳ್ಳೋಣ. ಸರ್ ಬನ್ನಿ ಸರ್. ನಮಸ್ಕಾರ. ನಮಸ್ತೆ ಸರ್. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ ಸರ್. ಓಕೆ. ಸೊ ಲಾಸ್ಟ್ ಟೈಮ್ ನಾನು ಚೆನ್ನಾಗಿದ್ದೀನಿ. ಲಾಸ್ಟ್ ಟೈಮ್ ವಿಡಿಯೋ ಬೂಮ್ ಆಗಿಬಿಟ್ಟಿದೆ. ತುಂಬಾ ಜನ ತಮ್ಮ ಮನೆಯನ್ನ, ತಮ್ಮ ಕನ್ಸ್ಟ್ರಕ್ಷನ್ ಅನ್ನ ಇಷ್ಟಪಟ್ಟಿದ್ದಾರೆ. ಲಾಸ್ಟ್ ಟೈಮ್ ವಿಡಿಯೋದು ರೆಸ್ಪಾನ್ಸ್ ಯಾವ ತರ ಇತ್ತು ಸ್ವಲ್ಪ ಹೇಳ್ಬೋದಾ ನಮ್ಮ ವೀಕ್ಷಕರಿಗೆ? ತುಂಬಾ ಚೆನ್ನಾಗಿದೆ. ಎಲ್ಲ ಕರ್ನಾಟಕದಿಂದ ನನಗೆ ಕಾಲ್ ಬಂದಿದೆ, ಎಲ್ಲ ಕಡೆಯಿಂದಲೂ ಕಾಲ್ ಬಂದಿದೆ, ಹೊರಗಡೆಯಿಂದಲೂ ಕಾಲ್ ಬಂದಿದೆ. ಓಕೆ. ಅಂಡ್ ಎಲ್ಲ ಕಾಲ್ಗಳಿಗೂ ಆಲ್ಮೋಸ್ಟ್ ಆನ್ಸರ್ ಮಾಡಿದ್ದೀನಿ. ಅಂಡ್ ಇಲ್ಲಿ ಪುತ್ತೂರು ಮಂಗಳೂರು ಕಡೆಯಿಂದೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ದಾರೆ? ಖಂಡಿತ ಮಾಡಿದ್ದಾರೆ. ನಾನು ಹೇಳೋದು ಇಷ್ಟೇನೆ, ಪುತ್ತೂರು ಮಂಗಳೂರು ಸುತ್ತಮುತ್ತಲು ಯಾರೇ ಈ ರೀತಿ ಮನೆ ಬೇಕು ನೋಡಿದ್ರಲ್ಲ, ಸರ್ ಕಟ್ಕೊಡೋಕ್ಕೆ ರೆಡಿ ಇದ್ದಾರೆ. ಒಳ್ಳೆ ಬಜೆಟಲ್ಲೂ ಕೂಡ ಕಟ್ಕೊಡ್ತಾರೆ ಅಂತ ಹೇಳ್ಬೋದು. ಸರ್ ಇವಾಗ ಯಾವ ಏರಿಯಾದಲ್ಲಿ ಇದು ನಾವು ಎಕ್ಸಾಕ್ಟ್ ಆಗಿ? ನಾವು ಪುತ್ತೂರಿನ ನಗರ ಅಂತ ಹೇಳುವಲ್ಲಿ ಇದ್ದೀವಿ. ಕ್ಲೈಂಟ್ ನೇಮ್ ಏನು ಇದೆ ಆಕ್ಚುಲಿ? ಶ್ಯಾಮರಾಜ್ ಅಂತ ಹೇಳಿ ಬೆಂಗಳೂರಲ್ಲಿ ಇರೋದು. ಅವರಿಗೆ ಊರಲ್ಲಿ ಇರೋಕೆ ಒಂದು ಮಾಡಿರುವಂತ, ಊರಲ್ಲಿ ಬಂದಿರೋಕ್ಕೋಸ್ಕರ ಮಾಡಿರುವಂತದ್ದು. ಎಷ್ಟು ದೊಡ್ಡ ಜಾಗ ಇದೆ ಆಕ್ಚುಲಿ? ಸರ್ ಇದು 5 ಸೆಂಟ್ಸ್. ಎಷ್ಟು ಕಟ್ಟಿದ್ದಾರೆ? 45 by 35 ಅಲ್ಲಿ ಮಾಡಿರುವಂತ 1500 ಸ್ಕ್ವೇರ್ ಫೀಟ್ ಅಪ್ರಾಕ್ಸಿಮೇಟ್. 1500 ಸ್ಕ್ವೇರ್ ಫೀಟ್ ಅಲ್ಲಿ ಗ್ರೌಂಡ್ ಫ್ಲೋರ್. ಫ್ಲೋರ್ ವೈಸ್ ಏನೇನು ಮಾಡಿದ್ದೀರಾ? ಟೋಟಲ್ 3000 ಸ್ಕ್ವೇರ್ ಫೀಟ್ ಇದೆ. ಕೆಳಗಡೆ ಒಂದು ಮನೆ ಇದೆ, ಮೇಲೊಂದು ಮನೆ ಇದೆ. ಎರಡು ಬೇರೆ ಬೇರೆ ಮನೆ. ರೆಂಟಿಗೆಗೋಸ್ಕರ ಆ ಥರ ಮಾಡೋಕ್ಕೋಸ್ಕರ ಅಲ್ವಾ? ಸೊ ನೋಡೋಣ ಅಂತ ಹೇಳ್ಬೋದು. ಆ್ಯಂಡ್ ಇದನ್ನ ಕಟ್ ಮುಗಿಸೋದಕ್ಕೆ ಟೈಮ್ ಏನು ತೊಗೊಂಡ್ರಿ ಸರ್ ಇದು? ಸರ್ ಎಕ್ಸಾಕ್ಟ್ಲಿ 11 ಮಂತ್ಸ್. 11 ತಿಂಗಳು. ಬಜೆಟ್ ತಿಳ್ಕೊಂಬೋದು ಎಷ್ಟಾಯ್ತು ಅಂತ ಹೇಳ್ಬಿಟ್ಟು? 62 lakhs. 62 ಲಕ್ಷದಲ್ಲಿ ಮುಗಿಸ್ಕೊಟ್ಟಿದ್ದೀರಾ. ಸೊ ಒಂದು ಡೂಪ್ಲೆಕ್ಸ್ ಮನೆ ತರ, ಬಟ್ ಡೂಪ್ಲೆಕ್ಸ್ ಅಲ್ಲ, ಗ್ರೌಂಡ್ ಬೇರೆ ಫಸ್ಟ್ ಬೇರೆ. ನೋಡ್ಬೋದು ಹಾಗಾದ್ರೆ. ಬನ್ನಿ ವೀಕ್ಷಕರೇ, ಒಳ್ಳೆ ಮನೆ ಇದೆ, ನೋಡ್ಕೊಂಬರೋಣ. ಸರ್ ಫಸ್ಟ್ ಮೇಲೆ ಬರ್ತಾ ಇದ್ದಂಗೆ ಇವ್ರ ಮನೇಲಿ ಕಾಣಿಸೋದೇ ಗೇಟ್. ಸ್ವಲ್ಪ ಗೇಟ್ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡಿ. ಯಾವ ರೀತಿ ಗೇಟು, ಏನ್ ಕತೆ? ಸರ್ ಇದು ಸ್ಲೈಡಿಂಗ್ SS ಅಲ್ಲಿ ಮಾಡಿರೋದು. ಅಂಡ್ ತುಂಬಾ ಈಸಿಲಿ ಮೂವೇಬಲ್, ಒಂದು ಬೆರಳಲ್ಲಿ ಹೋಗುತ್ತೆ ನೋಡಿ. ಇಷ್ಟು ಈಸಿ ಇದೆ? ತುಂಬಾ ಈಸಿ ಇದೆ. ಅದು ಹೇಗೆ? ಅದು ಪೈಪ್ ಮೇಲೆ ರನ್ ಮಾಡಿದ್ದೀರಾ ನೀವು? ಇದನ್ನ ಪೈಪ್ ಅಲ್ಲಿ ರನ್ ಮಾಡಿದ್ವಿ. ಅಂಡ್ ಆ ಪೈಪ್ ಅನ್ನ ನಾವು ನಾರ್ಮಲ್ ಎಲ್ಲರೂ ಈ ಕಡೆ ಕೊಡ್ತಾರೆ, ಕಾಂಕ್ರೀಟ್ ಇರೋ ಪ್ಲೇಸ್ ಅಲ್ಲಿ ಕಾಂಕ್ರೀಟ್ ಮೇಲೆ ಹಾಕ್ಬಿಡ್ತಾರೆ. ಅದು ಹಾಕಿದ್ರೆ ಅಲ್ಲಿ ಡಸ್ಟ್ ನಿಂತ್ಬಿಟ್ಟು ಮೂವ್ ಆಗಲ್ಲ. ಹೌದು. ಈ ಪೋರ್ಷನ್ ಅಲ್ಲಿ ಆ ರೈಲಿಂಗ್ ಅನ್ನು ಹಾಕಿಬಿಟ್ರೆ ಚೆನ್ನಾಗಿ ಮೂವ್ ಆಗುತ್ತೆ, ಈಸಿಯಾಗಿ ಮೂವ್ ಆಗುತ್ತೆ. ಈಸಿಯಾಗಿ ಮೂವ್ ಆಗುತ್ತೆ. ವಾಹ್, ಒಳ್ಳೆ ಐಡಿಯಾ ಮಾಡಿದ್ರೆ ಸರ್. ಇದು ಖಾಲಿ ಜಾಗದಲ್ಲಿ ಮಾಡಿ ಅಪ್ರಾಕ್ಸಿಮೇಟ್ ಇದನ್ನು 40,000 ಗೆ ಮಾಡಿ ಕೊಟ್ಟಿದ್ದೀವಿ. 40,000. ಎಷ್ಟಾಗಲೇ ಇರ್ಬೋದು ಈ ಗೇಟ್? ಇದು 15 ಫೀಟ್ ಇದೆ ಸರ್. 15 ಅಡಿ. ಹೌದು. ಓಕೆ, ಮುಂದೆ ಬಂದ್ಬಿಡೋಣ ಸರ್. ಫಸ್ಟ್ ಇಲ್ಲಿ ನೋಡ್ಬೇಕಾದ್ರೆ ಪಾರ್ಕಿಂಗ್ ಏರಿಯಾ. ಸೊ ಪಾರ್ಕಿಂಗ್ ಏರಿಯಾದಲ್ಲಿ ಹಾಕಿರುವಂತ ಈ ಟೈಲ್ಸ್ಗಳು ಯಾವುದು? ಇದು ನಾರ್ಮಲಿ ಇಂಟರ್ಲಾಕ್ ಟೈಲ್ಸ್. ಎಷ್ಟಾಗುತ್ತೆ? ಕಾಸ್ಟ್ ಏನಾಗ್ಬೋದು? 45 rupees ಇದೆ. 45 ರೂಪಾಯಿ ಆಗುತ್ತೆ ಇದು. ಓಕೆ, ಸ್ವಲ್ಪ ಡಿಸೈನ್ ಮಾಡಿ ಹಾಕಿದ್ದೀರಾ. ಇಲ್ಲಿ ಒಂದು ಸರ್ ಇದೊಂದು ನೋಡಿ, 15 ಫೀಟಿನ ಕ್ಯಾಂಟಿ ಬೀಮ್ ಕೊಟ್ಟಿದ್ದೀವಿ ಇಲ್ಲಿ ನಾವು. ಹೌದು, ನಿಮ್ಮ ಮನೆಯಲ್ಲಿ ಒಂದು ಇದೇ ತರ ಕೊಟ್ಟಿದ್ರಿ. ಅದಕ್ಕಿಂತ ಜಾಸ್ತಿ ಇದೆ ಇದು. ಇಲ್ಲಿ ಪಿಲ್ಲರ್ ಬೇಕಾಗಿತ್ತು, ಸೊ ಅದನ್ನು ಕಟ್ ಮಾಡಿ ಒಂದು ಕ್ಯಾಂಟಿ ಬೀಮ್ ಕೊಟ್ಟಿದ್ದೀವಿ. ಈ ಪಾರ್ಕ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಈಸಿ, 2 3 ಕಾರ್ ಆರಾಮಾಗಿ ನಿಲ್ಲಿಸ್ಬೋದು. ಒಂದು ಪಿಲ್ಲರ್ ಇದ್ರೆ ಅಡ್ಡ ಆಗಿರೋದು. ಹೌದು, ಕರೆಕ್ಟಾ? ಒಂದು ಕ್ವಶನ್ ಸರ್, ಈ ರೀತಿ 15 ಅಡಿ ಹೊರಗಡೆ ತಗೊಂಡಿದ್ದೀರಲ್ಲ, ಏನ್ ತೊಂದರೆ ಇಲ್ವಾ? ಏನ್ ತೊಂದರೆ ಇಲ್ಲ ಸರ್. ಇದನ್ನು ಸ್ಟ್ರಕ್ಚರಲ್ ಕ್ಯಾಲ್ಕುಲೇಷನ್ ಮಾಡಿ ಬೀಮ್ ಎಷ್ಟು ಬೇಕು ಅಂತ ನೋಡ್ಕೊಂಡು ಹತ್ರ 2 ಫೀಟಿನ ಬೀಮ್ ಕೊಟ್ಟಿದ್ದೀವಿ ಇದಕ್ಕೆ. 2 ಫೀಟ್ ಬೀಮ್? ಹೌದು. ಓಹೋ,
ಇಡೀ ಮೇಲ್ಗಡೆದೆಲ್ಲ ಲೋಡ್ ಇರುತ್ತಲ್ಲ ಸರ್, ಏನು ತೊಂದರೆ ಆಗಲ್ಲ? ಲೋಡ್ ತಗೊಳುತ್ತೆ ಸರ್. ಇನ್ನೊಂದು ಫ್ಲೋರ್ ಕಟ್ಬೋದು, ಆ ತರ ಮಾಡಿದ್ದೀರಾ? 9 ಫೀಟ್ ಅಡಿಯಿಂದ ಆಳದಿಂದ ಇದು ಮೇಲ್ಗಡೆ ಬಂದಿದೆ. ಓ, 9 ಅಡಿ ಕೆಳಗಡೆ ಹೋಗಿದೆಯಾ ಇದು? ಹೌದು. ಓಕೆ. ಈ ಮನೆಗೆ ಫಸ್ಟ್ ಬರ್ತಿದ್ದಂಗೆ ನಮಗೆ ಕಾಣಿಸೋದೇ ಫ್ರಂಟ್ ಕ್ಲಾಡಿಂಗ್ ಸರ್. ಇದು ಕ್ಲಾಡಿಂಗ್ ಇದು ಕ್ಲಾಡಿಂಗ್ ಅಥವಾ ಆಕ್ಚುಲ್ ಇದೇನಾ? ಲ್ಯಾಟ್ರೇಟ್ ಕ್ಲಾಡಿಂಗ್ ಸರ್. ಇದು ಕ್ಲಾಡಿಂಗ್ ಲಾಸ್ಟ್ ವಿಡಿಯೋದಲ್ಲಿ ಇದನ್ನು ತುಂಬಾ ಎಂಕ್ವೈರಿ ಮಾಡಿದ್ದಾರೆ. ಸರಿ. ಮ್ಯಾಂಗ್ಳೂರಿನ ಲ್ಯಾಟ್ರೇಟ್ ಟೈಲ್ಸ್, ಇದು ಲ್ಯಾಟ್ರೇಟ್ ಟೈಲ್ಸ್, ಇದು ಟೈಲ್ಸ್ ಕ್ಲಾಡಿಂಗ್ ಮಾಡಿ, ಲ್ಯಾಟ್ರೇಟ್ ಬ್ರಿಕ್ಸ್ ಮೇಲೆ ಮತ್ತೆ ಲ್ಯಾಟ್ರೇಟ್ ಟೈಲ್ಸ್ ಕ್ಲಾಡಿಂಗ್ ಮಾಡಿದೀವಿ. ಆಫ್ಟರ್ ಪ್ಲಾಸ್ಟಿಂಗ್ ಇದನ್ನು ಕ್ಲಾಡಿಂಗ್ ಮಾಡಿದೀವಿ. ಓ, ಪ್ಲಾಸ್ಟಿಂಗ್ ಬರುತ್ತಲ್ವ ಮಧ್ಯದಲ್ಲಿ. ಸರ್, ಇದ್ರ ಕಾಸ್ಟ್ ಎಷ್ಟಾಗುತ್ತೆ ಟೈಲ್ಸ್ ಇದ್ರದ್ದು ಪೀಸ್ಗಳದ್ದು? ಸರ್ 110 rupees ಆಗುತ್ತೆ ಸರ್. 110 rupees per square feet. ಹೌದು. ಪರ್ ಸ್ಕ್ವೇರ್ ಫೀಟ್ ಗೆ 110 rupees. ಅಂಡ್ ವಿಂಡೋ ಎಲ್ಲ ಯಾವುದು, ವುಡ್ ಎಲ್ಲ ಯಾವುದು ಯೂಸ್ ಮಾಡಿದ್ರೆ? ಟೀಕ್ ವುಡ್ ಸರ್. ಟೀಕ್ ವುಡ್ ಯೂಸ್ ಮಾಡಿರೋದು. ಅಂಡ್ ಟೀಕ್ ವುಡ್ ಅಂಡ್ ಟೀಕ್ ಫ್ರೇಮ್ ಮತ್ತೆ ಟೀಕ್ ಶಟರ್ಸ್. ಒಳಗಡೆ SS ಗ್ರಿಲ್ ಅಲ್ವಾ? ಹೌದು, SS ಗ್ರಿಲ್ ಅಂಡ್ ಒಂದು ಗ್ರಾನೈಟ್ ಬೀಡಿಂಗ್ ಕೊಟ್ಟಿದ್ದೀವಿ ಇಲ್ಲಿ. ಓಕೆ. ರೆಡ್ ಅಲ್ವಾ ಇದು? ಹೌದು. ಅಂಡ್ ಮೇನ್ ಆಗಿ ಇದು ಯಾವ್ದು ಸರ್? ಇದು ನಾರ್ಮಲ್ ವಿಟ್ರಿಫೈಡ್ ಟೈಲ್ಸ್. ವಿಟ್ರಿಫೈಡ್ ಟೈಲ್ಸ್ ಇದು. ಇದು ನಿಮ್ಮ ಮನೇಲಿ ಹಾಕಿದ್ದೀರಲ್ಲ ಸ್ಟೋನ್, ಆ ತರನೇ ಕಾಣಿಸುತ್ತೆ ಇದು ಆಕ್ಚುಲಿ. ಅಲ್ಲೊಂದೇ ಅಲ್ಲ, ಆಕ್ಚುಲಿ ಇಲ್ಲೂ ಕೂಡ ಅಷ್ಟೇ ಅದೇ ತರ ಕಾಣಿಸುತ್ತೆ ಸರ್ ಇದು ನೋಡೋದಕ್ಕೆ. ಒಂದು ಬೆಂಚ್ ಕೊಟ್ಟಿದ್ದೀವಿ ಇಲ್ಲಿ. ಓ, ಇಲ್ಲಿಂದ ಎಂಟೈರ್ ಇಲ್ಲಿ ತನಕ ಬೆಂಚ್ ಮಾಡಿದ್ದೀರಾ? ಸೊ ಆರಾಮಾಗಿ ಕುತ್ಕೊಳ್ಳೋದಕ್ಕೆ, ರೆಸ್ಟ್ ತಗೊಳ್ಳೋಕೆ ತುಂಬಾ ಚೆನ್ನಾಗಿರುತ್ತೆ ಸರ್ ಇಲ್ಲಿ. ಇದು ಸರ್ ಆಮೇಲೆ ಪಾರ್ಕಿಂಗ್ ಟೈಲ್ಸ್. ಹೌದು, 18 by 18 ಪಾರ್ಕಿಂಗ್ ಟೈಲ್ಸ್. ಎಷ್ಟಾಗುತ್ತೆ ಸರ್ ಇದು? ಸರ್ ಇದು 45 rupees ಆಗುತ್ತೆ. 45 rupees ಆಗುತ್ತೆ. ಸಮ್ ಕೆಪಾಸಿಟಿ ಎಷ್ಟು ಕೊಟ್ಟಿದ್ದೀರಾ? 8000 ಲೀಟರ್ಸ್ ಇದೆ. ಇದು GI ಅಲ್ವಾ ಸರ್? ಇದು GI ಅಲ್ಲಿ ಮಾಡಿರೋದು. ಓಕೆ. ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಅಂಡ್ ಇಲ್ಲಿ ಮೇನ್ ಡೋರ್, ಸ್ವಲ್ಪ ಮೇನ್ ಡೋರ್ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡಿ ಸರ್. ಇದು ಸರ್ ಟೀಕ್ ಅಲ್ಲಿ ಮಾಡಿರೋದು, ಕಂಪ್ಲೀಟ್ಲಿ ಟೀಕ್ ಅಲ್ಲಿ. ಓಕೆ. ಅಂಡ್ ಸ್ಮಾಲ್ ಸಿಂಪಲ್ ಆಗಿ ಡಿಸೈನ್ ಕೊಟ್ಟಿದ್ದೀವಿ. ಸಿಂಪಲ್ ಡಿಸೈನ್ ಅಲ್ವಾ ಇದು? ಸೊ ಇದು ಕಾಸ್ಟ್ ಎಷ್ಟಾಯ್ತು ಸರ್ ಇದು ಮಾಡೋದಕ್ಕೆ? ಸರ್ ಅಪ್ರಾಕ್ಸಿಮೇಟ್ ಒಂದು 60,000 ಆಗುತ್ತೆ ಸರ್. 60,000. ಹೌದು. ಈ ದಪ್ಪದ ಇದು ತಗೊಂಡು ಹತ್ತತ್ರ ಎಷ್ಟು, 8 ಇಂಚ್ ಸರ್ ಇದು? 8 ಇಂಚ್ ಇದೆ ಸರ್. ಓಕೆ. ಸರ್ ಒಳಗಡೆ ಹೋಗ್ಬಿಡೋಣ ಹಾಗಾದ್ರೆ. ಓಕೆ. ಸರ್ ಇದರಲ್ಲಿ ಈಗ ಮೊನ್ನೆ ಇನಾಗ್ರೇಷನ್ ಆಗಿದೆ, ಸೊ ವಾಸ ಇದ್ದಾರೆ. ಸೊ ಸೇಮ್ ಟು ಸೇಮ್ ಮೇಲ್ಗಡೆ ಇದೆ. ಮೇಲ್ಗಡೆ ನೋಡಿ, ಮೇಲೆ ಖಾಲಿ ಇದೆಯಾ? ಮೇಲೆ ಖಾಲಿ ಇದೆ. ಬನ್ನಿ ಮೇಲೆ ಹೋಗ್ಬಿಡೋಣ. ಓಕೆನಾ? ಮುಂಚೆ ಇಲ್ಲಿ ಇದ್ರ ಬಗ್ಗೆ, ಸ್ಟೇರ್ ಕೇಸ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾ ಹೋಗಿ ನಮಗೆ. ಎಷ್ಟಾಗಲ್ಲ ಇದೆ ಇದು? ಸರ್ 3.5 feet ಇದೆ. 3.5 feet. ಹೌದು. ಯೂಸ್ ಮಾಡಿರೋದು ಗ್ರಾನೈಟ್ ಹಾಕಿದ್ವಿ, ರಫ್ ಗ್ರಾನೈಟ್ ಹಾಕಿದ್ವಿ. ಓಕೆ. ಅಂಡ್ ಸೈಡ್ಗೆ ರೈಲಿಂಗ್ ಹಾಕಿದ್ವಿ, SS ರೈಲಿಂಗ್ ಹಾಕಿದ್ವಿ. ಸ್ಕ್ವೇರ್ ತಗೊಂಡಿದ್ದೀರಾ? ಸ್ಕ್ವೇರ್ ತಗೊಂಡಿದ್ವಿ. ಹೌದು. ಓಕೆ. ಪ್ಯಾಟರ್ನ್ ತುಂಬಾ ಚೆನ್ನಾಗಿದೆ. ಇದೇನು ಸರ್ 2 ಸ್ಟೆಪ್ಸ್ ಬರ್ತಾ ಇದೆ? ಈ ಕಡೆನೂ ಇದೆ, ಈ ಕಡೆನೂ ಇದೆ. ಹೌದು ಸರ್, ಇಲ್ಲಿ ಒಂದು ಮನೆ ಇದೆ. ಅಂಡ್ ಇದೊಂದು ಮತ್ತೆ ಇದರ ಎಕ್ಸ್ಪ್ಲನೇಷನ್ ಮತ್ತೆ ಕೊಡ್ತೀನಿ ಸರ್. ಇದನ್ನು ಮತ್ತೆ ಕೊಡ್ತೀರಾ ಎಕ್ಸ್ಪ್ಲನೇಷನ್? ಫಸ್ಟ್ ಅಲ್ಲೇ ಹೋಗೋಣ ಹಾಗಾದ್ರೆ. ಬನ್ನಿ ಸರ್, ಈ ಕಡೆ ಹೋಗೋಣ. ಹೌದು, ಇಲ್ಲಿ ಬನ್ನಿ. ವೀಕ್ಷಕರೇ, ನೀವೇನಾದ್ರೂ ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಕಡಿಮೆ ಬೆಲೆ ಮಾಡೋರನ್ನ ನೋಡ್ತಾ ಇದ್ದೀರಾ, ಕನಸಿನ ಮನೆ ಕಟ್ಟಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಡೋಂಟ್ ವರಿ ವೀಕ್ಷಕರೇ, ನಾನು ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರುವಂತದ್ದು RCC ರಿಲಯಬಲ್ ಕನ್ಸಲ್ಟೆಂಟ್ಸ್ ಅಂಡ್ ಕನ್ಸ್ಟ್ರಕ್ಷನ್ಸ್. ಸೊ ನಿಮ್ಮ ಅಗತ್ಯಕ್ಕೆ ತಕ್ಕಂತ ಎಲ್ಲಾ ರೀತಿ ಪ್ಯಾಕೇಜಸ್ ಗಳಿದೆ. ಸೊ ಬೇಸಿಕ್, ಮೀಡಿಯಂ, ಪ್ರೀಮಿಯಂ ಎಲ್ಲಾ ರೀತಿಯ ಮನೆಗಳನ್ನ ಇವರು ಕಟ್ಸ್ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಕೈಗೆಟುಕುವ ದರದಲ್ಲಿ ಕ್ವಾಲಿಟಿ ಕನ್ಸ್ಟ್ರಕ್ಷನ್ಸ್ ಬೇಕಂತಂದ್ರೆ RCC ಮೇಲ್ಗಡೆ ಬರ್ತಾ ಅಂತ ನಂಬರ್ನ ಕಾಂಟ್ಯಾಕ್ಟ್ ಮಾಡಬಹುದು. ನಿಮ್ಮ ಕನಸಿನ ಮನೆಯನ್ನ ನನ್ಸಾಗಿಸ್ಕೋಬಹುದು ವೀಕ್ಷಕರೇ. ಸೊ ಒಂದು ಮನೆ ಇದೆ, ಆ ಕಡೆ ಒಂದು ಪೋರ್ಷನ್ಸ್ ತಗೊಂಡಿದ್ದೀರಾ ಅಂತ ಹೇಳ್ಬೋದು. ಪೋರ್ಷನ್ ತಗೊಂಡಿದ್ದೀವಿ. ಓಕೆ. ಇಲ್ಲಿ ಫ್ಲೋರ್ಗೆ ಏನ್ ಹಾಕಿರೋದು ಸರ್? ಟೋಟಲಿ ಗ್ರಾನೈಟ್ ಸರ್ ಈ ಫ್ಲೋರ್ ಆಗಿರೋದು. ಅಂಡ್ ಅಪ್ರಾಕ್ಸಿಮೇಟ್ ಇದೊಂದು 125 rupees ಗ್ರಾನೈಟ್ ಸರ್. ಇದು 25 ರೂಪಾಯಿನಾ? 125 ರೂಪಾಯಿ. ಓಕೆ, ತುಂಬಾ ಚೆನ್ನಾಗಿದೆ ಸರ್ ಇದು. ಓಕೆ ಸರ್, ಫಸ್ಟ್ ಡೋರ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡಿ ಸರ್. ಇದು ಫುಲ್ ಟೀಕ್ ಇಂದೆ, ಸೇಮ್ ಕೆಳಗಡೆ ಏನ್ ಮಾಡಿದೀವಿ ಅದೇ ತರ, ಬಟ್ ಡಿಸೈನ್ ಮಾತ್ರ ಚೇಂಜ್ ಮಾಡಿದೀವಿ. ಚೇಂಜ್ ಮಾಡಿರುವಂತದ್ದು. ಓಕೆ. ಕಾಸ್ಟ್ ಎಷ್ಟಾಗಿರ್ಬೋದು ಇದಕ್ಕೆ? ಇದು ಅಪ್ರಾಕ್ಸಿಮೇಟ್ 60,000. 60,000 ಆಗಿದೆ ಅಲ್ವಾ? ಸೊ ಮನೇಲಿ ಎಲ್ಲ ಕಡೆ ನೀವು ಲ್ಯಾಟ್ರೇಟ್ ಟೈಲ್ಸ್ ಗಳನ್ನ ಯೂಸ್ ಮಾಡಿದ್ದೀರಾ ಅಲ್ವಾ? 120 ಅಂದ್ರೆ ಸರ್ ಇದು? ಹೌದು. 110 rupees. ಎಲ್ಲಿ ಸಿಗುತ್ತೆ ಸರ್ ಇದು ಆಕ್ಚುಲಿ? ಸರ್ ಇಲ್ಲೇ ಹತ್ರ ಇದೆ, ಹತ್ರದಲ್ಲೇ ಸಿಗುತ್ತೆ. ಬನ್ನಿ ಮುಂದೆ ಹೋಗ್ಬಿಡೋಣ ಸರ್. ಈಗ ಹಾಲ್ ಬಂದ್ರೆ, ಹೌದು, ಫಸ್ಟ್ ಹಾಲ್ ಸೈಜ್ ಏನೇನು ಬರ್ತಾ ಇದೆ? 16 by 16 ಇಂದು ಹಾಲ್ ಸೈಜ್ ಇದೆ. 16ಕ್ಕೆ 16. ಹೌದು. ಫ್ಲೋರ್ ಏನ್ ಮಾಡಿದ್ದೀರಾ ಸರ್? ಫ್ಲೋರ್ ಗ್ರಾನೈಟ್, ನ್ಯಾಚುರಲ್ ಕಲರ್ ಇಂದು ಒಂಥರ ಚೆರಿ ಬ್ರೌನ್. ಕಾಸ್ಟ್ ಎಷ್ಟಾಗುತ್ತೆ ಇದ್ರದ್ದು? 125 rupees ಇದೆ ಸರ್ ಇದು. 125. ಹೌದು. ತುಂಬಾ ಹಾರ್ಡ್ ಮೆಟೀರಿಯಲ್ ಇದು. ಅಂಡ್ ಈ ಜಾಯಿಂಟ್ಸ್ ತುಂಬಾ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಗೊತ್ತೇ ಆಗಲ್ಲ ಜಾಯಿಂಟ್. ನಾನೇ ಎಲ್ಲಿದೆ ಅಂತ ನೋಡ್ತಾ ಇದ್ದೀನಿ. ಸೊ ಮಂಗಳೂರಿಗೆಲ್ಲ ಹೇಳಿ ಮಾಡ್ಸಿರೋದಲ್ವಾ ಇದು? ರಫ್ ಯೂನಿಟ್ ಅಂತ ಹೇಳ್ಬೋದು. ಆಮೇಲೆ ವಿಂಡೋ ಅಂತ ಬಂದಾಗ SS ಗ್ರಿಲ್ ಇದೆ ಸರ್. ಅಂಡ್ ಇಲ್ಲಿ ನಾವು ಸಿಮೆಂಟ್ ಫ್ರೇಮ್ ಇಂದು ಫ್ರೇಮ್ಗಳು ಯೂಸ್ ಮಾಡಿದ್ದೀವಿ. ಇದು ಸಿಮೆಂಟ್ ಫ್ರೇಮ್ ಇದೆ? ಸಿಮೆಂಟ್ ಫ್ರೇಮ್. ಹೌದು. SS ಗ್ರಿಲ್. ಹೌದು. ವುಡ್ ಶಟರ್, ಟೀಕ್ ವುಡ್ ಶಟರ್. ಹೌದು. ನೋಡಿ, ಒಳ್ಳೆ ಕಾಂಬಿನೇಷನ್ ಅನ್ನ ಮಾಡಿದ್ದೀರಾ. ದೊಡ್ಡದಾಗಿದೆ ಹಾಲು. ಸೊ ಹಾಲಿಂದ ಓಪನ್ ಕಿಚನ್. ಇಲ್ಲಿ ಪೂಜಾ ಇದೆ. ಪೂಜಾಗೆ ಮಾಡೋಣ ಫಸ್ಟ್ ಸರ್. ಟೀಕ್ ಇಂದ ಇದು, ಇದಕ್ಕೆ MRF ಕೋಟ್ ಮಾಡಿದ್ದೀವಿ.
ಕೋಟಿಂಗ್ ಆಗಿದೆ MRF ಕೋಟಿಂಗ್ ಅಂತ ಹೇಳ್ತಾರೆ ಇಲ್ಲಿ ಹಾಗೆ ಅಂತೀವಿ. ಓಕೆ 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 ಎಷ್ಟು ಆಗಿರ್ಬೋದು ಕಾಸ್ಟ್ ಇದಕ್ಕೆ? ಸರ್ ಒಂದು 65,000 ಅಪ್ರಾಕ್ಸಿಮೇಟ್. 65,000. ಹೌದು. ಮೇನ್ ಡೋರ್ ಅಷ್ಟೇ ಆಗಿದೆ, ಹತ್ರ ಆಗಿದೆ ಸರ್. ಸರ್ ದೇವ್ರ ಮನೆ ಸೈಜ್ ಎಷ್ಟಿರ್ಬೋದು? 4x4 ಇದೆ. 4x4. ಕೆಳಗಡೆ ಲಾಕದಲ್ಲಿ ಒಂದು ಬೆಂಚ್ ಪೀಠ ಮಾಡಿದ್ದೀವಿ. ಪೀಠ ಮಾಡಿದ್ದೀರಾ? ಇದೇನಿದು? ಮಾರ್ಬಲ್ ಸರ್, ಕೆಳಗಡೆ ಮಾರ್ಬಲ್. ಇಲ್ಲಿ ಮಾರ್ಬಲ್ ಹಾಕಿದ್ದೀರಾ? ಅಂಡ್ ಇಲ್ಲಿ ಗೋಡೆಗಳಿಗೆ ಟೈಲ್ಸ್ ಹಾಕಿದ್ದೀವಿ. ಮಿಲ್ಕಿ ವೈಟ್ ಒಂದು ಟೈಲ್ಸ್. ಮಿಲ್ಕಿ ವೈಟ್ ಟೈಲ್ಸ್ ಅಲ್ವಾ? ಓಕೆ ಫೈನ್. ಈ ಕಡೆ ಓಪನ್ ಕಿಚನ್, ಇಲ್ಲಿ ಡೈನಿಂಗ್ ಮತ್ತೆ ಅಲ್ಲಿ ಕಿಚನ್ ಇದೆ. ಇಲ್ಲಿ ಡೈನಿಂಗ್. ಹೌದು. ಡೈನಿಂಗ್ ಹತ್ರ ಒಂದು ದೊಡ್ಡದಂತ ವಿಂಡೋ ಕೊಟ್ಟಿದ್ದೀರಾ? ಹೌದು. ಕಿಚನ್ ಸೈಜ್ ಹೇಳ್ಬೋದಾ ಎಷ್ಟಿದೆ ಅಂತ ಹೇಳ್ಬಿಟ್ಟು? ಸರ್ ಇದು 10x11 ಇದೆ ಕಿಚನ್. ಅಂಡ್ ಇಲ್ಲಿ ಒಂದು 8x8 ಇದೆ. ಸರ್ ಇದು ಕಿಚನ್ ಅಲ್ಲಿ ಏನೇನು ಮಾಡಿದ್ದೀರಾ ಇಲ್ಲಿ? ಸರ್ ಇದಕ್ಕೆ ಗ್ರಾನೈಟ್ ಕೌಂಟರ್ ಟಾಪ್ ಹಾಕಿದ್ದೀರಾ? ಹಾಕಿದ್ದೀವಿ, ಟಾಪ್ ಹಾಕಿದ್ದೀವಿ. ಇದು ಗ್ಯಾಲಕ್ಸಿ ಅಲ್ವಾ ಇದು? ಗ್ಯಾಲಕ್ಸಿ ಬ್ಲಾಕ್. ಹೌದು. ಇಲ್ಲಿ ಒಂದು ಅದನ್ನೇ ಒಂದು ಅಡ್ಡ ಕ್ಲೋಸರ್ ಕೊಟ್ಟಿದ್ದೀವಿ. ಕ್ಲೋಸರ್. ಅಂಡ್ ಇವರು ಪಾರ್ಟಿಯವರು ಇಂಟೀರಿಯರ್ ಕೂಡ ಮಾಡಿಸ್ಕೊಂಡಿದ್ದಾರೆ. ಇದೆಲ್ಲ ವುಡ್ಸಿಯಲ್ಲೇ ಮಾಡಿರುವಂತದ್ದು. ವುಡ್ಸಿ ಬೋರ್ಡ್ ಅಲ್ಲಿ ಮಾಡಿರೋದು? ವುಡ್ಸಿ ಬೋರ್ಡ್ ಅಲ್ಲೇ ಮಾಡಿರುವಂತದ್ದು. ಯಾರು ಮಾಡ್ಕೊಟ್ಟಿದ್ದು? ನೀವೇ ಮಾಡ್ಕೊಟ್ಟಿರೋದು? ಹೌದು. ಓ, ನೀವು ಇಂಟೀರಿಯರ್ ಮಾಡ್ತೀರಾ? ಇಂಟೀರಿಯರ್ ಕಂಪ್ಲೀಟ್ಲಿ ಮಾಡ್ಕೊಂಡು. ಸೊ ವೀಕ್ಷಕರೇ, ವುಡ್ಸಿ ಬೋರ್ಡ್ ಅಲ್ಲಿ ಮಾಡಿರೋದು ನೋಡಿ. ಇಲ್ಲಿ ಕಟ್ಲರೀಸ್ ಇರ್ಬೋದು, ಆಮೇಲೆ ನೋಡಿ ಎಲ್ಲ ಶೆಲ್ಫ್ಸ್, ಒಳಗಡೆ ಶೆಲ್ಫ್ ವುಡ್ಸಿನ ಎಲ್ಲ ಟೋಟಲ್ ಮೆಟೀರಿಯಲ್ ವುಡ್ಸಿ ಇದೆ ಸರ್. ಸೊ ವಾಟರ್ ಪ್ರೂಫ್. ಹೌದು, ವಾಟರ್ ಪ್ರೂಫ್ ಮೆಟೀರಿಯಲ್. ನೋಡಿ ವೀಕ್ಷಕರೇ, ಇಲ್ಲೆಲ್ಲ ನೀರು ಬಿದ್ದರೆ ಏನೂ ಆಗಲ್ಲ. ಓಕೆ. ನಾವು ನಿಂತಿರೋ ಪ್ಲೇಸ್ ಕೆಳಗಡೆ ಪಿಲ್ಲರ್ ಇಲ್ಲ ಸರ್. ಇಲ್ಲಿ ಪಿಲ್ಲರೇ ಇಲ್ಲ ಇವಾಗ. ಕ್ಯಾಂಟಿ ಬೀಮ್ ಮೇಲೆ ನಿಂತ್ಕೊಂಡಿರೋಂಥ ಜಾಗ. ಬಟ್ ಭಯ ಬೇಡ ಸರ್, ಏನಾಗಲ್ಲ. ಭಯ ಏನಿಲ್ಲ ಅಂತೀರಾ? ಸರ್ ಇಲ್ಲಿ 4 ಫೀಟ್ ಹೈಟ್ ಟೈಲ್ಸ್ ಹಾಕಿದ್ದೀರಾ ಅಲ್ವಾ? ಹೌದು. ಓಕೆ. ಎಲ್ಲ ಕಡೆ SS ಗ್ರಿಲ್ ತಗೊಂಡಿದ್ದೀರಾ? ಎಲ್ಲ SS ಟೋಟಲ್ ಮನೆಗೆ ಕಂಪ್ಲೀಟ್ಲಿ SS ಗ್ರಿಲ್. ನೀವು ಫಸ್ಟ್ ರೂಮ್ ನೋಡೋಣ. ಸೊ ಫಸ್ಟ್ ರೂಮ್ ನೋಡ್ಬೇಕಾದ್ರೆ ಇಲ್ಲಿ ಫಸ್ಟ್ ರೂಮ್ದು ಡೋರ್ ಯಾವ್ದು ಸರ್ ಇದು? ಸರ್ ಇದು ಟೀಕ್ ಫ್ರೇಮ್ ಅಂಡ್ ವುಡ್ಸಿದು ಡೋರ್ ಮಾಡಿದ್ದೀವಿ. ಟೀಕ್ ಫ್ರೇಮು, ವುಡ್ಸಿ ಡೋರ್. ಹೌದು. ಕಾಂಬಿನೇಷನ್ ನೋಡಿ ಸರ್, ಒಂದೇ ತರ ಬಂದಿದೆ. ಒಂದೇ ತರ ಕಾಣಿಸುತ್ತಲ್ಲ ಸರ್ ಇದು ವುಡ್ಸಿ? ಗೊತ್ತೇ ಆಗಲ್ಲ ಸರ್. ಗೊತ್ತೇ ಆಗಲ್ಲ ನೋಡಿ. ತುಂಬಾ ಚೆನ್ನಾಗಿದೆ ಸರ್ ಇದು. ಬಾಳಿಕೆನೂ ಚೆನ್ನಾಗಿ ಬರುತ್ತಲ್ಲ? ಬಾಳಿಕೆ ಚೆನ್ನಾಗಿ ಬರುತ್ತೆ ಸರ್. ಅಂದ್ರೆ ವುಡ್ಸಿ ಬೋರ್ಡ್ ಅಲ್ಲಿ ಡೋರ್ ಮಾಡ್ಬೇಕಾ? ಡೋರೇ ಸಿಗುತ್ತಾ ಅದರಲ್ಲಿ? ಸರ್ ಇದು ಈ ಡಿಸೈನ್ಸ್ ಎಲ್ಲ ನಾವೇ ಮಾಡಿರೋದು, ಕಟಿಂಗ್ ಮಾಡಿ ಡಿಸೈನ್ಸ್ ಮಾಡ್ಕೋಬಹುದು. ಅಂಡ್ ಫ್ರೇಮ್ ಕೂಡ ವುಡ್ಸಿದೇ ಇದೆ. ನಾವು ಇವರಿಗೆ ಟೀಕ್ ಬೇಕು ಅಂತ ಹೇಳಿದಕ್ಕೆ ಟೀಕ್ ಹಾಕಿರೋದು ಅಷ್ಟೇ. ವುಡ್ಸಿದೇ ಫ್ರೇಮ್ ಮಾಡ್ತೀವಿ ಕೂಡ. ವುಡ್ಸಿ ಫ್ರೇಮೇ ಮಾಡ್ಕೋಬಹುದಲ್ವಾ? ಓಕೆ. ವೀಕ್ಷಕರೇ, ಸ್ವಲ್ಪ ಎಕೋ ಆಗ್ತಾ ಇರ್ಬೋದು, ಖಾಲಿ ಇದೆ. ಸರ್ ಈ ರೂಮ್ ಸೈಜ್ ಏನಿದೆ ಸರ್ ಇದು? ಸರ್ ಇದು 10x12 ಇದೆ. 10x12. 10x12. ಓಕೆ. ಸೇಮ್ ಫ್ಲೋರಿಂಗ್ ಕಂಟಿನ್ಯೂ ಆಗುತ್ತಲ್ವಾ? ಸೇಮ್ ಫ್ಲೋರಿಂಗ್ ಕಂಟಿನ್ಯೂ. ಓಕೆ. ಸರ್ ನೋಡ್ಬೋದು ವೀಕ್ಷಕರೇ. ಆಮೇಲೆ ಇಲ್ಲಿಂದ ಸರ್ ಇಲ್ಲಿ ಒಂದು ವಾಷಿಂಗ್ ಮಿಷಿನ್ ಇಡ್ಲಿಕ್ಕೆ ಒಂದು ಪ್ರೊವಿಷನ್ ಕೊಟ್ಟಿದ್ದೀವಿ ಈ ಕಾರ್ನರಲ್ಲಿ. ಅಂಡ್ ಇಲ್ಲೊಂದು ಸಿಂಕ್ ಇದೆ. ಇಲ್ಲೊಂದು ಸಿಂಕ್ ಪ್ರೊವೈಡ್ ಮಾಡಿದ್ದೀರಾ? ಓಕೆ. ಪೆಡೆಸ್ಟ್ರಲ್ ಸಿಂಕ್ ಮಾಡ್ಕೊಂಡಿದ್ದೀರಾ? ಓಕೆ. ಇದೊಂದು ಕಾಮನ್ ವಾಶ್ರೂಮ್ ಕೊಟ್ಟಿದ್ದೀವಿ. ಕಾಮನ್ ವಾಶ್ರೂಮ್ ಹಾಕಿರುವಂಥದ್ದು. ಏನು ಸೈಜ್ ಇದೆ ಕಾಮನ್ ವಾಶ್ರೂಮ್ದು ಸರ್ ಇದು? ಸರ್ ಇದು 5x6 ಇದೆ. 5x6. ಹೌದು. ಇಲ್ಲಿ ಹಾಕಿರೋ ಟೈಲ್ಸ್ ಎಲ್ಲ ಕಾಸ್ಟ್ ಎಷ್ಟಾಗುತ್ತೆ ಇದು ಆ್ಯಕ್ಚುಲಿ? ಸರ್ ಅದು ಅಪ್ರಾಕ್ಸಿಮೇಟ್ 70 ರೂಪೀಸ್. ಕೆಳಗಡೆ ಗ್ರಾನೈಟ್ ಹಾಕಿದ್ವಿ ಸರ್. ವಾಲ್ಗೆ ಒಂದು 55 ರೂಪೀಸಿನ ಟೈಲ್ಸ್ ಹಾಕಿದ್ವಿ. ರಫ್ ಗ್ರಾನೈಟ್ ಅಲ್ಲ? ರಫ್ ಗ್ರಾನೈಟ್ ಹಾಕಿದ್ವಿ. ಇದೆಲ್ಲ 65 ರೂಪೀಸ್. ಹೌದು. ಓಕೆ. ಫಿಟ್ಟಿಂಗ್ಸ್ ಎಲ್ಲ ಜಾಗ್ವಾರ್ ಅಲ್ವಾ ಇದು? ಹೌದು ಹೌದು. ಓಕೆ. ಆ್ಯಂಡ್ ಈ ಕಡೆ ಬಂದರೆ ಸರ್ ಇಲ್ಲಿ ಒಂದು ಬೆಡ್ರೂಮ್ ಇದೆ. ಸೇಮ್ ಟೇಕ್ ಫ್ರೇಮ್ ಮತ್ತು ವುಡ್ಸಿದು ಡೋರ್ ಮಾಡಿದ್ದೀವಿ. ಇದು ವುಡ್ಸಿ ಡೋರಾ? ಹೌದು. ವೀಕ್ಷಕರೇ, ತುಂಬ ಚೆನ್ನಾಗಿರುತ್ತೆ ಇದು ಆ್ಯಕ್ಚುಲಿ. ವರ್ಷಾನುವರ್ಷ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ಮಾಮೂಲಿ ಡೋರ್ ಥರನೇ ನಿಮಗೆ ಥಿಕ್ನೆಸ್ಸು ಪ್ರತಿಯೊಂದು ಕೂಡ ಸಿಗುತ್ತೆ. ಆ್ಯಂಡ್ ಈ ಸೈಜ್ ಏನಂದ್ರೆ ಸರ್ ಈ ರೂಮ್ದು? ಸರ್ ಇದು 14x12 ಇದೆ. ಸೊ ಇಲ್ಲೊಂದು ಬೇ ವಿಂಡೋ ಮಾಡಿದ್ದೀವಿ. ಹೌದು. ಗ್ರಾನೈಟ್ ಎಲ್ಲ ಫಿನಿಶ್ ಮಾಡಿರೋ. ಓಕೆ ಓಕೆ ಓಕೆ. ಇಲ್ಲೊಂದು ವಾರ್ಡ್ರೋಬ್ ಮಾಡಿದ್ದೀವಿ. ನೀವೇ ಮಾಡಿರೋದು ಇದು? ಹೌದು, ನಾವೇ ಮಾಡಿರೋದು. ಓಕೆ. ಈ ವಾರ್ಡ್ರೋಬ್ ವುಡ್ಸಿಲೂ ಮಾಡ್ಬೋದಲ್ವಾ? ವುಡ್ಸಿಲೇ ಮಾಡಿರೋದು ಸರ್. ವುಡ್ಸಿಲೇ ಮಾಡಿರೋದು ಇದು. ಸೊ ವೀಕ್ಷಕರೇ ನೋಡ್ಬೋದು, ಇದು ಕಂಪ್ಲೀಟ್ ವುಡ್ಸಿ ಬೋರ್ಡ್ ಸರ್ ಇದು? ಎಲ್ಲ ಕಂಪ್ಲೀಟ್ಲಿ ವುಡ್ಸಿ. ಸರ್ ಇದು ನೋಡಿ, ಇದು ಡಿಕೋ ಪೈಂಟ್ ಮಾಡಿದ್ದು. ಆ್ಯಂಡ್ ಇದಕ್ಕೆ ಮಾರುತಿ ಬ್ರೌನ್ ಅಂತೀವಿ ಕಲರಿಗೆ. ಮಾರುತಿ ಬ್ರೌನ್ ಡ್ಯೂಕೋ ಪೇಂಟ್ ಮಾಡಿರೋದು. ವುಡ್ಸಿ ಶೀಟ್ ಮೇಲೆ ಡ್ಯೂಕೋ ಪೇಂಟ್ ಮಾಡಿರೋದು. ಸೇಮ್ ಶೀಟ್ಗಳು, ಅದಕ್ಕೆ ಟೀಕ್ ಮಾಡಿದ್ವಿ. ಅಲ್ಲೊಂದು ವಾಶ್ರೂಮ್ ಬರುತ್ತೆ. ಅಟ್ಯಾಚ್ ವಾಶ್ರೂಮ್. ಓಕೆ. ಈ ವಾಶ್ರೂಮ್ ಸೈಜ್ ಏನಿದೆ ಸರ್ ಇದು? ಸರ್ ಇದು 7x4 ಇದೆ. 7x4. ಹೌದು. ಎಲ್ಲ ಕಡೆ ಜಾಗ್ವಾರ್ ಫಿಟ್ಟಿಂಗ್? ಎಲ್ಲ ಜಾಗ್ವಾರ್ ಫಿಟ್ಟಿಂಗ್. ಇದು 7 ಫೀಟ್ಗೆ ಎಂಡ್ ಮಾಡಿಬಿಟ್ಟಿದ್ದೀರಲ್ವಾ? ಹೌದು. ಮೇಲ್ಗಡೆ ಸ್ವಲ್ಪ ಸ್ಪೇಸ್ ಸಿಗುತ್ತಲ್ಲ, ಹಾಗಾಗಿ. ಇಲ್ಲಿ ಮೇಲ್ಗಡೆ ಸ್ಪೇಸ್ ಇದೆಯಾ? ಓಕೆ. ಈ ಟೈಲ್ಸ್ ಎಲ್ಲ ಎಷ್ಟು ಕಾಸ್ಟ್ ಇದು ಸರ್ ಇದು? ಸರ್ ಸೇಮ್ ಇದೆ ಸರ್, 55 to 60 ರೂಪೀಸ್ ಇದೆ ಅದು. 55 to 60 ರೂಪೀಸ್. ಕೆಳಗಡೆ ಗ್ರಾನೈಟ್ ಹಾಕಿದ್ವಿ. ಈ ಪೋರ್ಷನ್ ಅಲ್ಲಿ ಏನೋ ರಹಸ್ಯ ಇದೆ, ಆಮೇಲೆ ಹೇಳ್ತೀನಿ ಅಂತ ಅಂದ್ರೆ ಹೇಳ್ಬೋದಾ? ಇದೇನು ಆ್ಯಕ್ಚುಲಿ
ಅಂಡ್ ಒಂದು ಗೆಸ್ಟ್ ರೂಮ್ ಅಂತ ಹೇಳಿ ಆಡ್ ಮಾಡಿದೀವಿ ಇದರಲ್ಲಿ. ಗೆಸ್ಟ್ ರೂಮ್. ಹೌದು. ಓಕೆ ಓಕೆ. ಇದರ ಬೆನಿಫಿಟ್ ಏನು ಅಂತ ಹೇಳಿದ್ರೆ ಟೈಮ್ಸ್ ಏನ್ ಮಾಡ್ತಾರೆ ಅಂದ್ರೆ ಎರಡು ಮನೆನೂ ರೆಂಟಿಗೆ ಕೊಟ್ಬಿಟ್ರೆ ಓನರ್ ಬಂದ್ಬಿಟ್ಟಾಗ ಒಂದು ನಿಲ್ಲೋಕೆ ಜಾಗ ಇಲ್ಲ ಅಂತ ಆಗುತ್ತೆ. ಅದೊಂದು ಎಡಿಷನಲ್ ಆಗಿ ಆಡ್ ಮಾಡಿದೀವಿ. ಸಪರೇಟ್ ಆಗಿ ಇಲ್ಲಿ ಒಂದು ಬೆಂಚ್ ಕೊಟ್ಟಿದೀವಿ ನೋಡಿ, ಚೆನ್ನಾಗಿ ಕೂತ್ಕೊಳ್ಬಹುದು. ಇಲ್ಲಿ ಸಂಜೆ ಹೊತ್ತಲ್ಲಿ ಟೀ ಕುಡಿತಾ ಕೂತ್ಕೊಳ್ಬಹುದು. ಚೆನ್ನಾಗಿ ಮಾಡಿದಿರ ಕೂಡ, ಕುತ್ಕೊಳ್ಳೋ ತರನೇ ಮಾಡಿ ಬೆಂಡ್ ಮಾಡ್ಬಿಟ್ಟಿದ್ದೀರಾ ಕೆಳಗಡೆ. ಚೆನ್ನಾಗಿ ಮಾಡಿದಿರ, ಒಳ್ಳೇದಿದೆ ಆಕ್ಚುಲಿ. ಸೇಮ್ ಇಲ್ಲಿ ಕೂಡ ಲ್ಯಾಟ್ರೇಟ್ ಮಾಡಿದೀವಿ. ಫ್ರಂಟ್ ಕ್ಲಾಡಿಂಗ್ ತಗೊಂಡಿರೋದು. ಸರಿ, ಡಬಲ್ ಡೋರ್ ಇದು, ಮೇಲ್ ಅಂಡ್ ಫಿಮೇಲ್. ಇದರ ಡಿಸೈನ್ ತುಂಬಾ ಹಳೆ ಡಿಸೈನ್ ಇದೆ, ಆಂಟಿಕ್ ಡಿಸೈನ್ ಇದೆ. ಆಂಟಿಕ್ ಡಿಸೈನ್ ಅಲ್ವಾ? ಒಂಥರ ಆಧುನಿಕ ಹಳ್ಳಿ ಮನೆ ಅಂತಾನೆ ಹೇಳ್ಬೋದು ಸರ್ ಈ ಮನೆನ, ಅಲ್ವಾ? ಓಕೆ ಸರ್, ಈ ಡೋರ್ ಎಷ್ಟಾಯ್ತು ಸರ್? ಕಾಸ್ಟ್ ಎಷ್ಟಾಯ್ತು ಸರ್? ಇದೊಂದು 50,000 ಆಗಿದೆ ಸರ್. 50,000 ಆಗಿದೆ. ಓಕೆ, ಮುಂದೆ ಹೋಗ್ಬಿಡೋಣ ಸರ್. ಓಕೆ, ಸೊ ಎಲ್ಲ ಟೀಕ್ ವುಡ್ ಅಲ್ವಾ ಸರ್? ಎಲ್ಲ ಟೀಕ್ ವುಡ್ ಸರ್. ಬನ್ನಿ. ಓಕೆ, ಇದು ಕಂಪ್ಲೀಟ್ಲಿ ಮಾರ್ಬಲ್ ಫ್ಲೋರಿಂಗ್ ಮಾಡಿದ್ದೀವಿ ಇದಕ್ಕೆ. ಓ, ಕಂಪ್ಲೀಟ್ ಮಾರ್ಬಲ್ ಇದು? ಎಲ್ಲಿಂದ ತಂದ್ರಿ ಸರ್ ಮಾರ್ಬಲ್ ಇಲ್ಲೆಲ್ಲ ಸುತ್ತಮುತ್ತಲು? ಸರ್, ಇದರಲ್ಲಿ ಉದ್ಯೋಗ ಅಂತ ಇದೆ, ಗ್ರಾನೈಟ್ ಉದ್ಯೋಗ ಅಂತ ಹೇಳಿ. ಗ್ರಾನೈಟ್ ಉದ್ಯೋಗ ಇಲ್ಲಿಂದ ಒಂದು 50 ಕಿಲೋಮೀಟರ್ ದೂರ ಆಗುತ್ತೆ ಅಲ್ಲಿಂದ. ಬಟ್ ನಮಗೆ ಅವರು ಫ್ರೀ ಡೆಲಿವರಿ ಕೊಡ್ತಾರೆ ಸರ್. ಎಷ್ಟು? ಆ್ಯಂಡ್ ಚೆನ್ನಾಗಿದೆ ಕೂಡ ಮೆಟೀರಿಯಲ್ ಆಗಿ. ಚೆನ್ನಾಗಿದೆಯಾ? ಹೌದು, ಫ್ರೀ ಡೆಲಿವರಿ. ಹೌದು. ಎಷ್ಟಾಯ್ತು ಕಾಸ್ಟ್ ಇದು? ಸರ್, ಇದೊಂದು 150 ರುಪೀಸ್ ನಿಮ್ಮದು. 150 ರುಪೀಸ್. ಪಾಲಿಶ್ ಮಾಡಿಸ್ಬೇಕು? ಪಾಲಿಶ್ ಮಾಡಿಸಿದ್ವಿ ಸರ್. ಇಲ್ಲೊಂದು ಸೋಫಾ ಹಾಕ್ಲಿಕ್ಕೆ ಒಂದು ಜಾಗ ಕೊಟ್ಟಿದ್ದೀವಿ, ಸೋಫಾ ಹಾಕೋದಕ್ಕೆ. ದೇವರ ಇಲ್ಲಿ ಒಂದು ದೇವ್ರ ಮನೆ ಮಾಡಿದ್ದೀರಾ. ಅಂಡ್ ಇಲ್ಲಿ ಕಿಚನ್ ಕ್ಯಾಬಿನೆಟ್ ತರ ಮಾಡಿರುವಂತದ್ದು. ಸ್ಮಾಲ್ ಅಲ್ವಾ ಇದು? ಚಿಕ್ಕದಾಗಿ ಮಾಡಿರೋದು. ಹೌದು, ಬಟ್ ಎಲ್ಲ ಫೆಸಿಲಿಟಿ ಇದರಲ್ಲಿ ಸಿಗೋ ತರ ಮಾಡಿದ್ವಿ. ಇಲ್ಲಿ ಕಾಟ್ ಹಾಕ್ಲಿಕ್ಕೆ ಜಾಗ ಕೊಟ್ಟಿದ್ದೀವಿ, ಕಿಚನ್ ಕ್ಯಾಬಿನೆಟ್. ಸೊ ಇಲ್ಲಿ ಕಾಟ್ ಹಾಕೋದು. ಹೌದು. ಸೊ ಒಂದೇ ರೂಮಲ್ಲಿ ಎಲ್ಲ ಬಂದ್ಬಿಡ್ಬೇಕು? ಎಲ್ಲ ಬಂದ್ಬಿಟ್ಟು ವಾರ್ಡ್ರೋಬ್ ಇದೆ. ಸೊ ಇಲ್ಲಿ ಕಾಟ್ ಬರಬೇಕು, ಇಲ್ಲಿ ಕಿಚನ್ ಬರಬೇಕು, ಇಲ್ಲಿ ದೇವ್ರ ಮನೆ ಬರಬೇಕು, ಇಲ್ಲಿ ಸೋಫಾ ಬರಬೇಕು. ಹೌದು. ಸೊ ಕಿಚನ್ ಅಲ್ಲಿ ಏನೇನ್ ಮಾಡಿದ್ದೀರಾ? ಸೊ ಇದೆಲ್ಲ ಫಿನಿಶಿಂಗ್ ಮಾಡಿದ್ದೀರಾ ಅಲ್ವಾ? ಇದೆಲ್ಲ ವುಡ್ಸಿಲೆ, ಬಟ್ ಇದಕ್ಕೆ ಟೀಕ್ ಫಿನಿಶಿಂಗ್ ಕೊಟ್ಟಿದ್ದೀವಿ. ಕಲರಿಂಗ್ ಮಾತ್ರ ಟೀಕ್ ಫಿನಿಶಿಂಗ್, ಪಾಲಿಶ್ ಮಾಡಿದ್ದೀವಿ. ಇವೆಲ್ಲ ವುಡ್ಸಿನಲ್ಲೇ? ಎಲ್ಲ ವುಡ್ಸ್ ಇದೆ. ಹೌದು. ಓಕೆ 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 ಓಕೆ. ಅಂಡ್ ಇಲ್ಲೂ ಕೂಡ ಫಿಟ್ಟಿಂಗ್ಸ್ ಎಲ್ಲ ಹಾಕ್ಕೊಟ್ಟಿದ್ದೀರಾ. ಓಕೆ. ಅಂಡ್ ಇದು ವಾರ್ಡ್ರೋಬ್ ಯಾವ್ದ್ರಲ್ಲಿ ಮಾಡಿರೋದು? ಸೇಮ್ ವುಡ್ಸಿಲೆ ಮಾಡಿರೋದು. ವುಡ್ಸಿ ಹೌದು, ಬೋರ್ಡಲ್ಲೇ ಮಾಡಿರೋದು. ಬೋರ್ಡಲ್ಲೇ ಮಾಡಿರೋದು. ಓಕೆ, ಚೆನ್ನಾಗಿ ಮಾಡಿದ್ದೀರಾ ಸರ್. ಇದು ಫಿನಿಶಿಂಗ್ ಚೆನ್ನಾಗಿ ಬಂದಿದೆ ವುಡ್ಸಿ ಬೋರ್ಡ್ದು. ಸರ್, ಈ ವಿಂಡೋದೊಂದು ಒಂದು ಸ್ಪೆಷಲ್ ಇದೆ. ಅಂಡ್ ಇದು ವಿಂಡೋ ಕಮ್ ಡೋರ್ ಸರ್. ಇದು ವಿಂಡೋ ಕಮ್ ಡೋರ್ ಇದು? ಇಡೀ ವಿಂಡೋ ಓಪನ್ ಆಗಿಬಿಡುತ್ತೆ? ಇಡೀ ವಿಂಡೋನೇ ಓಪನ್ ಆಗುತ್ತೆ. ಈವನ್ ಶಟರ್ ಕೂಡ ಓಪನ್ ಆಗುತ್ತೆ ಬೇಕು ಅಂದ್ರೆ. ಹೌದಾ? ಏನಾದ್ರು ಮೆಟೀರಿಯಲ್ಸ್ ಅನ್ನು ಅಲ್ಲಿ ತಗೊಂಡು ಟರ್ನ್ ಮಾಡ್ಲಿಕ್ಕೆ ಕಷ್ಟ ಅಂತ ಹೇಳಿ ಈ ಒಂದು ಪ್ರೊವಿಷನ್ ಕೊಟ್ಟಿದ್ದೀವಿ. ಒಳ್ಳೆ ಐಡಿಯಾ ಮಾಡಿದ್ದೀರಾ ಸರ್ ಇದು. ನಮ್ಮ ವೀಕ್ಷಕರು ಇಂಪ್ಲಿಮೆಂಟ್ ಮಾಡ್ಕೊಂತಾರೆ ತುಂಬಾ ಜನ. ಆಕ್ಚುಲಿ ಇಡೀ ವಿಂಡೋನೇ ಓಪನ್ ಆಗುತ್ತೆ. ಶಟರ್ ಬೇಕಿದ್ರೆ ಇದನ್ನು ಓಪನ್ ಮಾಡ್ಕೊಂಡ್ರೆ ಆಯ್ತು, ಈ ಶಟರ್ ಓಪನ್ ಆಗುತ್ತೆ. ಓ, ಈ ತರ ಎರಡು ಆಪ್ಷನ್ಸ್ ಇದೆ? ಎರಡು ಆಪ್ಷನ್ ಇದೆ ಇದರಲ್ಲಿ. ಸೂಪರ್ ಸರ್. ಅಂಡ್ ಲಾಕ್ ಸಿಸ್ಟಮ್ ಕೂಡ ಇದೆ ಇದಕ್ಕೆ ಮಾಡಿದ್ವಿ. ಸೊ ಲಾಕ್ ಸಿಸ್ಟಮ್ ಇದೆ. ಹೌದು. ಸೊ 2 in 1 ನೋಡಿ. ವಿಂಡೋಗೆ ಲಾಕ್ ಇದೆ ಇದರಲ್ಲಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸೂಪರ್ ಆಗಿದೆ. ಅಂಡ್ ಈ ಕಡೆ ಬಂದು ಮಿರರ್ ಕೊಟ್ಟಿದ್ದೀವಿ, ಸ್ಲೈಡಿಂಗ್ ಡೋರ್ ಕೊಟ್ಟಿದ್ದೀವಿ. ಇಲ್ಲಿ ಒಂದು ಎಲ್ಲಿ ಹೋಗುತ್ತೆ ಡೋರ್ ಇದು? ವಾಶ್ರೂಮ್ ಇದೆ. ಕರೆಕ್ಟ್, ವಾಶ್ರೂಮ್ ಬೇಕಲ್ವಾ? ಓ, ವಾಶ್ರೂಮ್ ಇಲ್ಲಿ ಇದ್ರೊಳಗಡೆ ವಾಶ್ರೂಮ್ ಇದೆಯಾ? ಇಲ್ಲಿ ಒಂದು ವಾರ್ಡ್ರೋಬ್ ಕೊಟ್ಟಿದ್ದೀವಿ. ವಾರ್ಡ್ರೋಬ್ ಇಲ್ಲಿ. ಓಕೆ, ಇಲ್ಲಿ ವಾಶ್ರೂಮ್ ಇದೆ. ವಾಶ್ರೂಮ್ ಈ ಕಡೆ ಪ್ರೊವೈಡ್ ಮಾಡಿದ್ದೀರಾ? ಸೊ ಚಿಕ್ಕದಾಗಿ ಚೊಕ್ಕದಾಗಿ ಮಾಡಿದ್ದೀರಾ ಅಲ್ವಾ? ಓಕೆ, ಏನ್ ಸೈಜ್ ಇರ್ಬೋದು ಈ ವಾಶ್ರೂಮ್ದು? ಇದು 5x4 ಇದೆ ಸರ್. 5x4. ತುಂಬಾ ಚೆನ್ನಾಗಿದೆ ಸರ್. ಇದು ನೀಟಾಗಿ ಮಾಡಿದ್ದೀರಾ. ಅಂಡ್ ಇದ್ರ ಮೇಲ್ಗಡೆನು ಒಂದು ಸ್ಪೇಸ್ ಕೊಟ್ಟಿದ್ದೀವಿ. ಕೊಟ್ಟಿದ್ದೀರಾ, ಸ್ಟೋರೇಜ್ ಇದೆ. ಸೊ ಇಷ್ಟು ಚಿಕ್ಕ ಜಾಗದಲ್ಲಿ ನೀವು ಒಳ್ಳೆ ಇದು ಮಾಡಿದ್ದೀರಾ ಸರ್. ತುಂಬಾ ಇದು ಮಾಡ್ಕೊಂಡು ಏನಂತಾರೆ, ಒಂದು ಕಾಂಪ್ಯಾಕ್ಟ್ ಆಗಿ ಮಾಡಿರುವಂಥದ್ದು. ಕಾಂಪ್ಯಾಕ್ಟ್ ಆಗಿ ಮಾಡ್ಕೊಂಡಿರೋದು. ನೋಡಿ ವೀಕ್ಷಕರೇ, ಇಲ್ಲೇ ಸೋಫಾ, ಇಲ್ಲೇ ಕಿಚನ್ನು, ಇಲ್ಲೇ ದೇವ್ರ ಮನೆ. ಸೊ ಇಲ್ಲೇ ಕಾಟ್ ಬರುತ್ತೆ, ಇಲ್ಲಿ ಕಾಟ್ ಹಾಕ್ಬೋದು, ಅಲ್ಲಿ ವಾಶ್ರೂಮ್. ಪರ್ಫೆಕ್ಟ್ ಆಗಿದೆ. ನೀವು ಹೇಳ್ದಂಗೆ ಎಲ್ಲ ಮನೆ ಬಾಡಿಗೆ ಕೊಟ್ಬಿಟ್ಟು ಇಲ್ಲಿದ್ರೆ ಸಾಕು, ಇಲ್ಲಿರ್ಬೋದು ರಜಾ ಟೈಮಲ್ಲಿ ಅಲ್ವಾ? ಆ್ಯಂಡ್ ಎಂಜಾಯ್ ಮಾಡೋದಕ್ಕೆ ಒಳ್ಳೆ ವ್ಯೂ ಕೂಡ ಇರುತ್ತೆ. ಊರ ಕಡೆ ಅಂದ್ರೇ ಹಾಗೆ ವೀಕ್ಷಕರೇ, ನಾನು ಹೇಳಿಲ್ವಾ, ಸೂಪರ್ ಆಗಿರೋಂಥ ಒಂದು ವ್ಯೂ ಕೂಡ ಸಿಗ್ತಾ ಇರುತ್ತೆ. ಆ್ಯಂಡ್ ಚೈನ್ ಸ್ಟೆಪ್ಗಳನ್ನ ಮಾಡಿರುವಂಥದ್ದು ಅಲ್ಲ ಸರ್ ಇಲ್ಲಿ? ಸರ್ ಚೈನ್ ಸ್ಟೆಪ್ಗಳಿಗೆ ಎಕ್ಸ್ಟ್ರಾ ಕಾಸ್ಟ್ ಆಗುತ್ತಾ? ಸ್ವಲ್ಪ ಜಾಸ್ತಿ ಆಗುತ್ತೆ ಸರ್, ತುಂಬಾ ಜಾಸ್ತಿ ಏನಿಲ್ಲ, ಬಟ್ ಸ್ವಲ್ಪ ಜಾಸ್ತಿ ಅಂತ ಹೇಳ್ತೀರಾ. ಸೊ ಇದು ಟೆರಸ್ ಅಲ್ವಾ ಸರ್? ಇದು ಸಿಮೆಂಟ್ ಫ್ರೇಮ್ ಮತ್ತೆ ವುಡ್ಸಿದು ಡೋರ್ಸ್ ಮಾಡಿದ್ದೀವಿ. ಕಂಪ್ಲೀಟ್ ಆಗಿ ವುಡ್ಸಿ ಯೂಸ್ ಮಾಡಿದ್ದೀರಾ ಸರ್? ಈ ಜಾಗಕ್ಕೆ ಇದು ತುಂಬಾನೇ ಚೆನ್ನಾಗಿರೋ ಬೆಟರ್ ಅಂತೀರಾ? ಯಾಕಂದ್ರೆ ನೀರು ಇಲ್ಲಿಂದ ಅದಕ್ಕೆ ಮಳೆ ನೀರು ಬೀಳುತ್ತೆ, ಸೊ ಹಾಗಾಗಿ ಇದು ಬೆಟರ್. ಇದೇನು ಆಗೋದಿಲ್ಲ? ಏನಾಗಲ್ಲ ಸರ್. ಹೌದು. ಓಕೆ, ಚೆನ್ನಾಗಿ ಬರುತ್ತೆ. ಕಾಸ್ಟ್ ವೈಸ್ ಹೇಳ್ಬೇಕು ಅಂತಂದ್ರೆ ಸರ್ ಒಂದು 3,500 ರೂಪೀಸ್ ಆಗುತ್ತೆ ಇಡೀ ಡೋರ್. ಓಕೆ, ವರ್ತ್ ಇದೆ ಸರ್ ಡೆಫಿನೆಟ್ಲಿ. ನಾವು ಅದೇ WPCಗೆ ಹೋದ್ರೆ 6-7 ಸಾವಿರ ಆಗ್ಬಿಡುತ್ತೆ ಅಲ್ವಾ? ಡೆಫಿನೆಟ್ಲಿ. ಆ್ಯಂಡ್ ದೊಡ್ಡದಾದಂಥ ಟೆರಸ್ಸು. ಹೌದು. ಪ್ಯಾರಾಪೆಟ್ ವಾಲ್ ಎಷ್ಟು ಹೈಟನ್ನು ಮಾಡಿದ್ದೀರಾ ಸರ್ ಇಲ್ಲಿ? 4.5 ಫೀಟ್ ಮಾಡಿದ್ದೀವಿ. ಓಕೆ. ನೀವು ಸರ್ಫೇಸ್ ನೋಡಿ, ಓವಲ್ ಶೇಪ್ ಇದೆ ಸರ್ಫೇಸ್. ಕರೆಕ್ಟ್.
ಇದು ಈ ಕಡೆ ಇವಾಗ ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದಾರೆ ಅಷ್ಟೇ. ಯಾವತ್ತೂ ಕೂಡ ಫ್ಲಾಟ್ ಸರ್ಫೇಸ್ ಇಂದ ಹಾಕಬೇಡಿ ಯಾರು ಕೂಡ, ಯಾಕಂದ್ರೆ ಕ್ಲೀನ್ ಮಾಡ್ಲಿಕ್ಕೆ ಆಗಲ್ಲ, ಆಗುದಿಲ್ಲ. ಕರೆಕ್ಟ್. ಇದರಲ್ಲಿ ಮಡ್ ಪೋರ್ಷನ್ ತುಂಬಾ ಕೆಳಗಡೆ ನೀಟಾಗಿ ಕಲೆಕ್ಟ್ ಆಗುತ್ತೆ ಅಂಡ್ ತುಂಬಾ ಈಸಿಯಾಗಿ ಓಪನ್ ಮಾಡಿ ಮಡ್ ಅನ್ನು ತೆಗಿಬಹುದು. ಅಲ್ಲಿ ಗೇಟ್ ವಾಲ್ ಓಪನ್ ಮಾಡಿದ್ರೆ ಎಲ್ಲ ಕ್ಲೀನ್ ಆಗುತ್ತೆ. ಹೌದು, ಒಳ್ಳೆ ಐಡಿಯಾ ಅಲ್ಲ ಸರ್ ಇದು. ಇವಾಗ ಬರ್ತಾ ಇದೆ ಈ ತರ ಟ್ಯಾಂಕ್? ನಾವು ಇದು ಕೇರಳದಿಂದ ತರಿಸೋದು ಸರ್. ನಮ್ಮ ಇಲ್ಲ ಅವೈಲೇಬಲ್ ಇಲ್ಲ, ಇಲ್ಲಿ ಈಗ ಸಿಗ್ತಾ ಇಲ್ಲ, ನಾವು ತರಿಸ್ತಾ ಇದೀವಿ. ಸೊ ಮೋಸ್ಟ್ಲಿ ಬೇಡಿಕೆ ಜಾಸ್ತಿ ಆದ್ಮೇಲೆ ಬರ್ಬೋದು. ಹೌದು ಹೌದು. ಸೊ ಇದಕ್ಕೆ ಈ ತರ ಫ್ರೇಮ್ ಮಾಡಬೇಕು ಅಂತ ಹೇಳ್ತೀರಾ? ಅಪ್ರಾಕ್ಸಿಮೇಟ್ ಇದಕ್ಕೆ ಒಂದು 40,000 ಆಗುತ್ತೆ ಸರ್. 40,000? ಹೌದು. ಓಹೋ, ಇನ್ಕ್ಲೂಡಿಂಗ್ ಸ್ಟ್ಯಾಂಡ್ ಸರ್. ಇನ್ಕ್ಲೂಡಿಂಗ್ ಸ್ಟ್ಯಾಂಡ್ ಎಲ್ಲ ಸೇರಿ? ಹೌದು. ಸ್ಟ್ಯಾಂಡು ಟ್ಯಾಂಕ್ ಎಲ್ಲ ಸೇರಿ 40,000 ಆಗುತ್ತೆ. 40,000. ಸರ್, ಮನೆ ಎಲ್ಲ ನೋಡ್ಕೊಂಡ್ ಬಂದ್ವಿ, ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಮ ಮನೆ ಕೂಡ ತುಂಬಾ ಸೂಪರ್ ಆಗಿ ಬಂದಿತ್ತು. ಸೊ ನನ್ನ ಕ್ವಶನ್ ಏನಂತಂದ್ರೆ, ತಾವು ಎಲ್ಲೆಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತೀರಾ? ಸರ್, ದಕ್ಷಿಣ ಕನ್ನಡ ಫುಲ್ ನಾವು ಸರ್ವಿಸ್ ಕೊಡ್ತೀವಿ. ಊರುಗಳ ಹೆಸರು ತಗೊಂಬೋದು? ಮಂಗಳೂರು, ಪುತ್ತೂರು, ಸುಳ್ಯ, ಮಡಿಕೇರಿವರೆಗೆ ನಾವು ಸರ್ವಿಸ್ ಕೊಡ್ತೀವಿ. ಈ ಉಡುಪಿ ಕುಂದಾಪುರ ಕಡೆನೂ ಮಾಡ್ಬೋದಾ? ಮಾಡ್ಬೋದು ಸರ್, ಸ್ವಲ್ಪ ಕಷ್ಟಪಟ್ಟು ಟ್ರೈ ಮಾಡ್ಬೋದಲ್ಲ. ಸೊ ಯಾರಾದ್ರೂ ಕೂಡ ಸರ್ ಹೇಳ್ದಂಗೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರೇ ಮಾಡೋದಿದ್ರು ಮಾಡ್ಬೋದು. ಒಳ್ಳೆ ಬೆಲೆಯಲ್ಲಿ ಮಾಡ್ಕೊಡ್ತಾರೆ. ಒಳ್ಳೆ ಬೆಲೆಯಲ್ಲಿ ಮಾಡ್ಕೊಡ್ತೀರಾ? ಅಂಡ್ ನಮ್ಮ ವೀಕ್ಷಕರಿಗೆ ಡಿಸ್ಕೌಂಟ್ ಕೊಡ್ಬೋದು? ಹಾಗೆ ಮಾಡೋಣ ಸರ್. ಮಾಡ್ತೀರಲ್ವಾ? ಸೊ ಡಿಸ್ಕೌಂಟ್ ಕೇಳೋದು ಮರಿಬೇಡಿ. ಆ್ಯಂಡ್ ಒಳ್ಳೆ ಸರ್ವಿಸಸ್ನ ಕೊಡ್ತಾರೆ ಅಂತ ಹೇಳ್ಬೋದು. ಈಶಾನ್ಯ ಬಿಲ್ಡರ್ಸ್ ಅವ್ರನ್ನ ಕಂಪ್ಲೀಟ್ ನಂಬರ್ ಮೇಲ್ಗಡೆ ಇರುತ್ತೆ. ಆಫೀಸ್ ಲೊಕೇಶನ್ ಕೂಡ ಕೊಟ್ಟಿರ್ತೀನಿ. ಪುತ್ತೂರಲ್ಲಿ ಆಫೀಸ್ ಇದೆ. ಇವ್ರನ್ನ ಮೀಟ್ ಆಗಬೇಕು ಅಂದರೆ ನೀವು ಪುತ್ತೂರಿಗೆ ಬರಬೇಕಾಗುತ್ತೆ. ಬಂದು ಮೀಟಾಗಿ ಹೆಚ್ಚಿನ ಮಾಹಿತಿಯನ್ನು ಕೂಡ ತೊಗೊಬೋದು. ನಮ್ಮ ವೀಕ್ಷಕರಿಗೆ ಒಂದೊಳ್ಳೆ ಕನ್ಸ್ಟ್ರಕ್ಷನನ್ನು ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಸೊ ನೋಡಿದ್ರಲ್ಲ ವೀಕ್ಷಕರೇ, ನಿಮಗೋಸ್ಕರ ಉತ್ತಮವಾದ ವಿಡಿಯೋ ಇತ್ತು. ನೀವು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿ ಡಿಸ್ಲೈಕ್ ಮಾಡಿ. ಏನಾದರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು, ಯಾಕಂದರೆ ಕನ್ನಡಿಗರೇ ಕನ್ನಡಿಗನ ಬೆಳೆಸಬೇಕು. ನಮಸ್ಕಾರ.